ಮನೆತನದ ಮೇಲೆ ಗರುಡನಂತೆ ಹಾರಿ ಬಂದು ಗಂಟೆ ಗಟ್ಟರ ಜಂಬ ಕೊಚ್ಚಿಕೊಂಡು ಮಿಂಚಿನಂತೆ ಆಗಮಿಸಿ ಶಿಡಿಲಿನಂತೆ ಮಾತಾಡಿ ಕತ್ತೆ ಮೊಯ್ಯಿಗೆ ಮೊಯ್ಯಿ ತೀರಿಸ್ತಾ ಬಂದಿರುವ ಈ ದೇವರಾಜನಿಗೆ ಈ ದೇವರಾಜನಿಯನ್ನು ಹಾಗೆ ಬಿಟ್ಟು ಬಿಡುತ್ತಾನೆಂದು ಯಾವತ್ತೂ ತಿಳಿದುಕೊಳ್ಳಬೇಡ. ಯಾವುದಾದರೂ ಒಂದು ಉಪಾಯ ಮಾಡಿ ಅಪಾಯಕ್ಕೆ ನೀರನ್ನು ಜರುಗಿಸಿ ಕತ್ತಿ ಲಾಂಗ್ ಎತ್ತುವ ನಿನ್ನ ಕೈ ಕಾಲುಗಳನ್ನು ಇಂತಾಗಿ ಕತ್ತರಿಸಿ ಹಾಕಿ ನರ ಸತ್ತ ಷಂಡನಂತೆ ನಮ್ಮ ಪಾದಕ್ಕೆ ಬಿತ್ತು ಪ್ರಾಯೋಜಿತ ಮಾಡಿಕೊಳ್ಳುವ ಹಾಗೆ ಮಾಡದಿದ್ದರೆ ನನ್ನ ಹೆಸರು ದಂಡನಾಯಕರಿಗೆ ರಾಜ. ದಂಡನಾಯಕರಿಗೆ ರಾಜ ರಾಜನೇ ಅಲ್ಲ. ಇದೇಂದ್ರ ಇಷ್ಟೊಂದು ಅನ್ಪಾಠದಿಂದ ನಗುತ್ತಾ ಇದ್ರಲ್ಲ, ಈ ನಗು ನನ್ನ ಮೇಲೆ ಕೋಪದ ನಗು ಅಥವಾ ಸಂತೋಷದ ನಗು? ಕೋಪ. ನಿನ್ನಂತ ಸದಾ ಸಂತೋಷ ಪಡುವ ಸಂಗಾತಿ ಸದಾ ನನ್ನ ಸಂಗಡ ಇರುವಾಗ ನಾನೇಗೆ ಕೋಪಿಸಿಕೊಳ್ಳಲಿ? ಬಾರೇ ನನ್ನ ಕೆಂಪು ಮಂದಾರದ ಹೂವೆ. ಸ್ವಲ್ಪ ತಾಳಿ ಬಂದ ತಕ್ಷಣ ಎಲ್ಲ ಕೆಲಸ ಮುಗಿಸಬೇಡಿ. ನಾನು ನಿಮ್ಮ ಹತ್ರ ಒಂದು ವಿಷಯ ಮಾತಾಡ್ಬೇಕು. ವಿಷಯನ ಕೇಳು ಚಿನ್ನ, ಅದು ಏನು ವಿಷಯ? ಧಾರಾಳವಾಗಿ ಕೇಳು, ಯಾವ ವಿಷಯ ಅಂತ. ನೋಡಿ, ನನ್ನ ಮನೆತನಕ್ಕೂ ನಿಮ್ಮ ಮನೆತನಕ್ಕೂ ಮೊದಲಿಂದಲೂ ಹಾಗೆ ಸಾಧಿಸ್ತಾ ಬಂದಿದ್ದಾರೆ. ಅಷ್ಟೇ ಅಲ್ಲ, ಇಷ್ಟಿಷ್ಟ ವಿಷಯಕ್ಕೂ ನಮ್ಮ ಅಣ್ಣಂದ್ರ ಮೇಲೆ ನಿಮ್ಮ ಅಣ್ಣಂದರು ಕೋಪ ಬೆಳೆಸ್ತಾ ಇದ್ದಾರೆ. ಇದೇ ರೀತಿ ಆದ್ರೆ ಮುಂದೆ ನನ್ನ ಜೀವನದ ಗತಿ ಏನಂತ ನನಗೆ ಭಯವಾಗ್ತಾ ಇದೆ. ಹುಚ್ಚಿ, ಇದಕ್ಕೇಕೆ ನೀನು ತಲೆ ಕೆಡಿಸಿಕೊಳ್ಳುತ್ತಾ ಇದ್ದೀವಿ ನಿರ್ಮಲ? ಸದಾ ಹಗೆತನವನ್ನು ಸಾಧಿಸುತ್ತಿರುವ ನಮ್ಮಣ್ಣನಿಗೆ ಬುದ್ಧಿ ಹೇಳಿ ಆ ನಿಮ್ಮಣ್ಣ ಶಿವಶಂಕರರ ಕೈಕಾಲು ಹಿಡಿದು 2 ಮನೆತನದ ವೈರುಧ್ಯಗಳನ್ನು ಒಂದು ಮಾಡಿ ಒಳ್ಳೆಯ ಸಂಬಂಧ ಬೆಳೆಸೋಣ ಚಿನ್ನ. ಅದು ಹೇಗೆ ಸಾಧ್ಯ? ನೀವು ಶ್ರೀಮಂತರು, ನಾವು ಬಡವರು. ನನ್ನನ್ನು ಮನೆ ತುಂಬಿಸಲು ನಿಮ್ಮ ಅಣ್ಣನ ಒಪ್ಪಬೇಕಲ್ಲ? ನೋಡು ನಿರ್ಮಲ, ಆ ನಮ್ಮ ಮನೆಯವರ ಒಪ್ಪಿಗೆ ಯಾರಿಗೆ ಬೇಕು? ನನಗೆ ಬೇಕಾಗಿರುವುದು ನೀನು. ಈ ನಿನ್ನ ಸಲುವಾಗಿ ಆ ನಮ್ಮ ಮನೆಯವರು ಮಾತು ಮೀರಿ ಈ ನಿನ್ನ ಕೊರಳಿಗೆ ತಾಳಿ ನಾನು ಕೊಟ್ಟಿದ್ದೇನೆ ಚಿನ್ನ. ಈ ಮಾತು ಸತ್ಯವಾಗಿ ಹೇಳ್ತಾ ಇದ್ದೀರಾ ನೀವು? ಯಾಕೆ ನಿರ್ಮಲ? ಯಾಕೆ? ಇವರು ಶ್ರೀಮಂತರು ಎಲ್ಲಿ ನನ್ನನ್ನು ಪ್ರೀತಿ ಮಾಡುವುದನ್ನು ನಾಟಕ ಮಾಡಿ ಕೊನೆಗೆ ಕೈ ಕೊಟ್ಟು ಹೋಗ್ತಾರೆಂಬ ಅನುಮಾನವೇ ಹುಚ್ಚಿ ನಿನ್ನ ಮನದಲ್ಲಿ. ನೋಡು ಚಿನ್ನ, ನೀನೇನು ಮಾಡಲಿ ಯಾವತ್ತು ತಪ್ಪು ಕಲ್ಪನೆಗಳನ್ನು ಭಾವಿಸಿಕೊಳ್ಳಬೇಡ ಬಂಗಾರಿ. ಹಾಗೇನಿಲ್ಲ ದೇವರಾಜ್, ಹೂವಿನಂತೆ ನಮ್ಮ ಅಣ್ಣಂದಿರ ಬೆಳೆಸಿದ್ದಾರೆ. ಆ ನನ್ನ ಬಂದಂತ ಪ್ರೀತಿಯನ್ನು ನಾನು ಅರ್ಥ ಮಾಡ್ಕೊಳ್ಳದೆ ಹುಚ್ಚು ಮನಸ್ಸು ಕೆಟ್ಟು ಹೋಗಿಬಿಟ್ಟಿದೆ. ಒಂದು ವೇಳೆ ನೀವು ನನ್ನನ್ನು ಕೈ ಬಿಟ್ರೆ ನಾಳೆ ಈ ಸಮಾಜ ಶಿವಶಂಕರನ ತಂಗಿ ಶ್ರೀಮಂತರ ಸೋಳಿ ಎಂದು ಆಡಿಕೊಳ್ತಾರಂತಹ ಭಯ. ನೋಡು ನಿರ್ಮಲ, ನೀನೇನು ಮನದಲ್ಲಿ ಯಾವತ್ತೂ ತಪ್ಪು ಕಲ್ಪನೆಗಳನ್ನು ಭಾವಿಸಿಕೊಳ್ಳಬೇಡ. ನೀನು ತುಂಬಾ ಕಡುಬಡವಿ ಎಂದು ಗೊತ್ತಿದ್ದರೂ ನಾನು ನಿನ್ನ ಇಷ್ಟು ಮುದ್ದಾಗಿ ಪ್ರೀತಿಸುತ್ತಾ ಇದ್ದೇನೆ ಚಿನ್ನ. ಈ ನಿನ್ನ ನಯ ನಡತೆ ಸೌಂದರ್ಯದ ಸಿರಿ ಆ ಶ್ರೀಮಂತ ಹೆಣ್ಣಿಗೆ ಲಾಭ.
ಮೇಲಾಗಿ ಈ ಪ್ರೀತಿಗೆ ಬಡವ ಶ್ರೀಮಂತ ಮೇಲು ಕೀಳೆಂಬ ಭಾವನೆಗಳು ಬರುವುದಿಲ್ಲ ಚಿನ್ನ. ಎರಡು ಜೀವಿಗಳು ಒಂದಾಗಿದೆ. ಅಂದಾಗೆ ಮಮತಾ ಜಾತನ ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಿಸಿದಂತೆ ನೀನು ನನ್ನ ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಬೇಕಾಗಿಲ್ಲ. ಆದಷ್ಟು ಬೇಗ ನೀನು ಅನ್ಕೊಳ್ಳಿಗೆ ತಾಳಿ ಕಟ್ಟಿದ್ರೆ ಅಷ್ಟೇ ಸಾಕು ನನಗೆ. ನಿರ್ಮಲ, ನನ್ನ ದೇಹದ ಸುಖ ಸವಿದು ಎಲ್ಲಿ ನನ್ನ ಕೊರಳಿಗೆ ತಾಳಿ ಕಟ್ಟುತ್ತಾನೋ ಇಲ್ಲ ಎಂಬ ಅವಿಶ್ವಾಸ ನಿನಗಿದ್ದರೆ ಚಿನ್ನ, ಈಗಲೇ ನಡಿ ಆ ದೇವಸ್ಥಾನದ ಹತ್ತಿರ, ಅಲ್ಲೇ ನಿನ್ನ ಕೊರಳಿಗೆ ತಾಳಿ ನಾನು ಕಟ್ಟುತ್ತೇನೆ. ಇಷ್ಟು ಬೇಗ ನನಗೆ ಕೊರಳಿಗೆ ತಾಳಿ ಕಟ್ಟೋದು ಬೇಕಾಗಿಲ್ಲ. ಯಾಕೆಂದ್ರೆ ಎರಡು ಮನೆತನ ಒಂದಾಗ್ಬೇಕು. ಗುರುಹಿರಿಯರ ಸಮ್ಮುಖದಲ್ಲಿ ನಮ್ಮಿಬ್ಬರೇ ನಡಿಬೇಕು. ಮಂತ್ರನ ಹಾಕಿಸಿ ಗುರುವರ ಎದುರಿಗೆ ಸಪ್ತಪದೆ ತೊಳೆದು ಆ ನಂತರ ನಿನ್ ಕಡೆಯಿಂದ ನನ್ನ ಕೊರಳಿಗೆ ತಾಳಿ ಕಟ್ಟಿಸ್ಕೊಳ್ತೇನೆ ನಾನು. ಆಯ್ತು ಚಿನ್ನ, ಹಾಗಾದರೆ ಎಲ್ಲ ಒಪ್ಪಿಗೆಯಾದ ಮೇಲೆ ಮುತ್ತಿನ ಸುರಿಮಳೆಯ ಸುರಿಯಲಿ ಈ ನಿನ್ನ ಮಧುರವಾದ ಕಂಠದಿಂದ ಒಂದು ಇಂಪಾದ ಗೀತೆ ರಾಣಿ. ನಿಮ್ ಎಷ್ಟಿದಂತೆ ಹಾಗೆ ಹೇಳ್ತೇನೆ ರಾಜ. ಆಯ್ತು ರಾಣಿ, ಬಾ. ಹಲೋ ಜಾನೆ ಕಲರ್ ಜೇನೆ ದುಂಬಿ ಮಾಡು ದುಂಬಿ ಮಾಡು ಅಲೆಯೋ ಅಲೆ ನೀರಿಯೊಳಗೆ ಸುಖದ ಮಳೆ ಒಳಗೊಳಗೆ ಬಣ್ಣಗಳ ಪ್ರೀತಿ ಚೀಟಿ ನನ್ನ ಹಾಟಲ್ಲಿ ಲಂಬಿಡಲ್ಲಿ ಸೀಟು ನಾನಿಡುವೆ. ನಾ ಮೆಚ್ಚಿದ ಹುಡುಗಿ ಸ್ವೀಟಿ ನಮ್ಮಿಬ್ಬರ ಜೋಡಿ ಬ್ಯೂಟಿ